ಹಲೋ ಅಂಬಿಕಾ. ಏನಿದು ಅಪರೂಪಾಗಿ ಈ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಈ ಕಡೆ ಹೊರಟಿದ್ರಲ್ಲ ಅಂಬಿಕಾ. ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾವಿಸುತ್ತದೆ. ನಿನ್ನ ಪ್ರೀತಿಯ ಸಂಕೊಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ಅಷ್ಟೇಕೆ ಅವಸರ ಆದ್ರೆ ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ಆ ನಿಮ್ಮ ಹೃದಯ ಹಂದರದಲ್ಲಿ ಶಾಶ್ವತವಾಗಿರಲು ಪನ ತೊಟ್ಟಿದೆ ಈ ನನ್ನ ಬಲ. ಪ್ರೀತಿಯ ಸಂಕೇತವಾಗಿ ಬಂದಿರುವ ಈ ನಮ್ಮ ಪ್ರೀತಿ ಮುಂದೊಂದು ದಿನ ನೀವೇ ನನ್ನ ಭಾವಿ ಪತಿ ಅಂತ ನಾನು ತಿಳಿದುಕೊಂಡಿದ್ದೇನೆ. ಅಂದಮೇಲೆ ಇದಕ್ಕೆ ಭಯಪಡುವ ಕಾರಣವೇ ಇಲ್ಲ. ಎಷ್ಟೇ ಆದರೂ ನೀವು ನನ್ನ ತಾಯಿ ತಮ್ಮ ಇದ್ದೀರಾ. ಅಂದಮೇಲೆ ಎಂದಿದ್ದರೂ ನಾ ನಿಮ್ಮೊಳ್ಳೆ ಅಲ್ವಾ. ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡತಿರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರ ಬರಲು ಸಾಧ್ಯವಿಲ್ಲ. ನಮ್ಮ ಗುರಿ ಮುಟ್ಟುವರೆಗೆ ನಮ್ಮನ್ನು ಹೆತ್ತವರಿಗೆ ನಾವೆಂದಿಗೂ ವಿರೋಧವಾಗಬಾರದು. ಅದರ ಬಗ್ಗೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ ಅರವಿಂದ್. ಯಾಕಂದ್ರೆ ನನ್ನ ತಂದೆಗೆ ನಾನೊಬ್ಬಳೇ ಮಗಳು. ನನ್ನ ಮನಸ್ಸಿಗೆ ನೋವಾಗುವಂತೆ ಯಾವತ್ತೂ ಆ ನನ್ನ ತಂದೆ ನಡೆದುಕೊಂಡಿಲ್ಲ. ಎಂದು ನನ್ನ ತಾಯಿ ತೀರಿ ಹೋದ್ರು, ಅಂದಿನಿಂದ ಇಂದಿನವರೆಗೂ ನನ್ನನ್ನು ಮೂರ್ತಾಗಿ ಬೆಳೆಸಿ ವಿದ್ಯೆ ಬುದ್ಧಿಯನ್ನು ಕಲಿಸಿ ಮನ ಮೆಚ್ಚಿನರೊಂದಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನಾಳೆ ಈ ವಿಷಯನ್ನು ನನ್ನ ತಂದೆಗೆ ತಿಳಿಸುತ್ತಾರೆ. ಅವರು ನಿಮ್ಮನ್ನು ಒಪ್ಪಿಕೊಳ್ಳುತ್ತಾರೆಂಬ ನಂಬಿಕೆ ನನ್ನಲ್ಲಿದೆ ಅರವಿಂದ್. ಒಂದು ವೇಳೆ ಒಪ್ಪದಿದ್ದರೆ? ಅರವಿಂದ್, ಕೆಟ್ಟದನ್ನು ಯಾವತ್ತೂ ಬಯಸಬಾರದು, ಒಳ್ಳೆದನ್ನೇ ಬಯಸಬೇಕು. ಅಂದಾಗ ಮಾತ್ರ ಆ ದೇವರು ನಮಗೆ ಒಳ್ಳೆದನ್ನೇ ಮಾಡುತ್ತಾನೆ. ನನ್ನ ಬಯಕೆ ಬಾಗಿಲು ಯಾವತ್ತೂ ಮುಚ್ಚೋದಿಲ್ಲ. ಒಂದು ವೇಳೆ ನನ್ನ ತಂದೆ ಒಪ್ಪದೆ ಹೋದ್ರೆ ಈ ನಮ್ಮ ಪ್ರೀತಿಯಲ್ಲಿ ಎಷ್ಟೇ ಪ್ರಳಯ ಆದರೂ ಚಿಂತೆ ಇಲ್ಲ. ಪ್ರಾಣದ ಭಯವನ್ನು ತೆರೆದು ನಿಮ್ಮೊಂದಿಗೆ ಬಂದು ನಾನು ಸಂಗಾತಿಯಾಗಿರ್ತೇನೆ. ಇದಕ್ಕೆ ಆ ಸ್ವರ್ಗದಲ್ಲಿರುವ ಶಿವನ ಸಾಕ್ಷಿಗೆ ಮಾಡಿ ಹೇಳುವೆ. ಆ ನೀವೇನೋ ನನ್ನನ್ನು ಮರೆತು ಬೇರೆಯನ್ನು ಮದುವೆ ಆದ್ರೆ? ಈ ಮಾತು ನನ್ನ ಕನಸಿನಲ್ಲಿ ಸಹ ನೆನೆಸಲಾರಿ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಊಟನೇ ಮಾಡುವುದಿಲ್ಲ, ಉಪವಾಸ ಮಲಗುತ್ತೇನೆ. ಉಣ್ಣಲು ಹೋದರೆ ಅದು ವಿಷವಾಗುತ್ತದೆ. ಮರೆತು ಮಲಗಿದರೂ ಆ ಕಾಸಿವೆ ತಲೆ ಮೇಲೆ ಕಳಚಿ ಬಿದ್ದಂತೆ ಆಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ಇದೇ ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ. ನಾನು ಅಷ್ಟೇ, ಈ ನನ್ನ ದೇಹದ ದೇವರೇ ನೀವೇ ಅಂತ ನಾನೆಂದು ನಿರ್ಧಾರ ಮಾಡಿರುವೆ. ನೋಡಿ, ಅದರ ಬಗ್ಗೆ ನೀವು ಯಾವತ್ತೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ಈ ವಿಷಯನ ನಮ್ಮ ಮನೆಯಲ್ಲಿ ತಿಳಿಸಿ ಬದುಕೆಂಬ ದೋಣಿಯಲ್ಲಿ ನಾವಿಬ್ಬರು ನಗು ನಗುತ್ತಾ ಸಾಗಿದ್ರೆ ಅದೇ ಸ್ವರ್ಗ ಸುಖ ಅಲ್ವೇ ಅರವಿಂದ್? ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇದೆಲ್ಲ ಯಾವುದು ಬೇಡ. ನಿನ್ನ ಪವಿತ್ರ ಪ್ರೇಮ ಶ್ರೀಮಂತಿಕೆಯ ಶೀಲ, ಸ್ವರ್ಗದ ಸಮಾನತೆ. ಇನ್ನು ನಿನ್ನ ಸೌಂದರ್ಯ ಶ್ರೀಗಂಧ, ಪರಿಮಳದಷ್ಟು ಪರಿಶುದ್ಧ ನಿನ್ನ ಗುಣ. ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು. ಅರವಿಂದ್, ನೀವು ನನ್ನನ್ನು ತುಂಬಾ ವರ್ಣನೆ ಮಾಡ್ತಾ ಇದ್ರಾ. ಅದೆಷ್ಟು ಬೇಗ ಈ ನನ್ನ ಗುಣವನ್ನು ಅರ್ಥ ಮಾಡಿಕೊಂಡಿದ್ರಲ್ಲ ನೀವು. ಅಂಬಿಕಾ, ರಂಬೆ ಮೇನಕ್ಕೆ ಊರ್ವಶಿ ನನಗೆ ತೃಣಾ ಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಭೂಮಿಗೆ ಕಳಿಸುತ್ತಾನೆ. ಬಂಗಾರದ ಬಟ್ಟಲೆ ಹಿಡಿದುಕೊಂಡು ತಿರುಗಿದರೂ ನಿನ್ನಂತ ಗುಣವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ, ಚಿನ್ನ ವಾಸಿಸುವ ವಸತಿ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ಬಂಗಾರದ ಗಿನಿ ಎಂದು ನಿನ್ನನ್ನು ನನ್ನ ಹೃದಯದಲ್ಲಿ ಭದ್ರವಾಗಿರಿಸಿಕೊಂಡಿದ್ದೇನೆ. ಮತ್ತೆ ಯಾರಾದ್ರೂ ಕದ್ದರೂ ಜೋಕೆ ಆಗಿರಲಿ, ಕದಿಯಲು ಹೊರಗಿನರು ವಸ್ತು ಅಲ್ಲ ಅಂಬಿಕಾ. ನನ್ನ ಹೃದಯದಲ್ಲಿ ಭದ್ರವಾಗಿ ಇರಿಸಿಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ. ಸರಿ, ಅಲ್ಲಿ ಆದಷ್ಟು ಬೇಗ ಈ ನಮ್ಮ ವಿಷಯನ್ನು ನಮ್ಮ ನಮ್ಮ ಮನೆಯಲ್ಲಿ ತಿಳಿಸಿ ಮದುವೆ ಆಗೋದು ಒಳ್ಳೇದೇ ಆಗಿದೆ. ಅಂದಹಾಗೆ ಅರವಿಂದ್, ನನ್ನ ತಂದೆಯವರು ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ನಾನು ಏನಂತ ಹೇಳಬೇಕು? ಕೇಳಿದ್ರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳಿಬಿಡು. ಅಯ್ಯೋ, ಅಷ್ಟೊಂದು ಚಿನ್ನ ಎಲ್ಲಿಂದ ತರಬೇಕು ಅರವಿಂದ್? ನೀನು ನಮ್ಮ ಮನೆಗೆ ಬಂದ್ರೆ ಮುಗಿದೋಯ್ತು, ಚಿನ್ನ ಬಂದ ಹಾಗೆ. ಅಂದ್ರೆ? ಅಂದ್ರೆ ಇದೇ ಚಿನ್ನ ನನಗೆ ಬೇಕಾಗಿರುವುದು.
ಹೇಳಿದ್ರೆ